ಚಾನೆಲ್ ವಾರ್ತೆಗಳ ಪ್ರಾಯೋಜಕರು ಮುಳಿಯಾ ಕೇಶವ ಭಟ್ ಅಂಡ್ ಸನ್ಸ್ ಮಡಿಕೇರಿ ಕೋಣಿಕಪ್ಪ ಪುತ್ತೂರು ಬೆಳ್ತಂಗಡಿ ಬೆಂಗಳೂರು ಪ್ಯಾಲೇಸ್ ಟೊಯೋಟಾ ಬಾಲಾಜಿ ಆಟೋ ಎಂಟರ್ಪ್ರೈಸಸ್ ಮೈಸೂರು ಪ್ರೈವೇಟ್ ಲಿಮಿಟೆಡ್ ಮೈಸೂರು ಮಡಿಕೇರಿ ಕುಶಾಲ್ ನಗರ್ ಸೆಂಧಿಲ್ ಕುಮಾರ್ ಟೆಕ್ಸ್ಟೈಲ್ಸ್ ಅಗ್ರಹಾರ ಸರ್ಕಲ್ ಮತ್ತು ಗಾಂಧಿ ಸ್ಕ್ವೇರ್ ಮೈಸೂರು ಶಾರದಾ ಜ್ಯುವೆಲರಿ ಕೊಡಗಿನ ಸಾಂಪ್ರದಾಯಿಕ ಆಭರಣಗಳ ವಿಶಾಲ ಮಳಿಗೆ ಅರಸ್ ರೋಡ್ ಮೈಸೂರು ಶ್ರೀ ಟರ್ಬುಲೆನ್ಸ್ ಶ್ರೀ ಮೈಸೂರು ಸ್ಪೋರ್ಟ್ಸ್ ಅರಸ್ ರೋಡ್ ಮೈಸೂರು ಎ ಟು ಝೆಡ್ ಸೂಪರ್ ಮಾರ್ಕೆಟ್ ವಿಶ್ವಮಾನವ ಡಬಲ್ ರೋಡ್ ಮೈಸೂರು ಪೊಲೀಸ್ ಆರ್ಕೇಡ್ ಸಿದ್ಧಾರ್ಥ ನಗರ ಮೈಸೂರು ಕೊಡಗು ಜಿಲ್ಲೆಯಲ್ಲಿ ಹಿಜಾಬ್ ವಿವಾದ ಮುಂದುವರೆದಿದ್ದು ಗುರುವಾರ ಕೂಡ ಜಿಲ್ಲೆಯ ಕೆಲ ಕಾಲೇಜು ಮತ್ತು ಶಾಲೆ ವಿದ್ಯಾರ್ಥಿಗಳು ಹಿಜಾಬ್ ಧರಿಸಿ ತರಗತಿಯೊಳಗೆ ಹೋಗದೆ ಮನೆಗೆ ಹಿಂತಿರುಗಿದ್ದಾರೆ. ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿಗೆ ಹಿಜಾಬ್ ಧರಿಸಿ ಬಂದಿದ್ದ 30ಕ್ಕೂ ಹೆಚ್ಚು ಪದವಿ ವಿದ್ಯಾರ್ಥಿನಿಯರಿಗೆ ಗುರುವಾರ ಪ್ರವೇಶ ನಿರಾಕರಿಸಲಾಯಿತು. ಹಿಜಾಬ್ ಧರಿಸಿ ಬಂದವರನ್ನು ಗೇಟ್ ಬಳಿಯೇ ತಡೆಯಲಾಯಿತು. ಇದರಿಂದ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ಬಿಎ ಬಿಎಸ್ಸಿ ಹಾಗೂ ಬಿಕಾಂನ ವಿದ್ಯಾರ್ಥಿಗಳು ತರಗತಿಗಳು ಆರಂಭವಾದ ಕ್ಷಣದಿಂದ ಮಧ್ಯಾಹ್ನದ ತನಕ ಹೊರಗೆ ಉಳಿದರು. ಕಾಲೇಜು ಬಳಿ ನಡೆದಿದ್ದ ಘಟನೆಯ ಮಾಹಿತಿ ತಿಳಿದ ಪಾಲಕರು ಸ್ಥಳಕ್ಕೆ ಆಗಮಿಸಿದರು. ಕಾಲೇಜಿಗೆ ಪ್ರವೇಶ ನೀಡಿದ ಆಡಳಿತ ಮಂಡಳಿಯ ವಿರುದ್ಧ ಆಕ್ರೋಶ ಹೊರಹಾಕಿದರು. ಸ್ಥಳಕ್ಕೆ ಬಂದ ಪ್ರಾಂಶುಪಾಲರು ಪಾಲಕರೊಂದಿಗೆ ಮಾತುಕತೆ ನಡೆಸಿ ಮನವೊಲಿಸಲು ಪ್ರಯತ್ನಿಸಿದರು. ಆದರೂ ಅವರ ಆಕ್ರೋಶ ತಣ್ಣಗೆ ಆಗಲಿಲ್ಲ. ಕೊನೆಗೆ ಪ್ರಾಂಶುಪಾಲರ ಕೊಠಡಿಯಲ್ಲಿ ನಡೆದ ಸಭೆಯಲ್ಲಿ ಪಾಲಕರು ನಮಗೆ ಹಿಜಾಬ್ ಸಹ ಬೇಕು, ಶಿಕ್ಷಣವೂ ಬೇಕು, ಹೆಣ್ಣು ಮಕ್ಕಳ ರಕ್ಷಣೆ ಮಾಡುತ್ತೇವೆ ಎನ್ನುವ ಸರ್ಕಾರ ಅವರ ದಿರಿಸಿಗೂ ನಿರ್ಬಂಧ ಹೇರುತ್ತಿದೆ ಎಂದು ಅಸಮಾಧಾನ ಹೊರಹಾಕಿದರು. ಅಲ್ಲದೆ ಹಿಜಾಬ್ ಧರಿಸಿದರೆ ಕಾಲೇಜಿಗೆ ಪ್ರವೇಶವಿಲ್ಲವೆಂದು ಲಿಖಿತ ರೂಪದಲ್ಲಿ ಆದೇಶ ನೀಡುವಂತೆ ಪಾಲಕರು ಒತ್ತಾಯಿಸಿದರು. ಈ ನಮ್ಮ ಏನು ಒಂದು ಒತ್ತಡಕ್ಕೆ ಅವರು ಒಪ್ತಾ ಇಲ್ಲ. ಹಿಜಾಬ್ ಹಾಕಿ ಮಕ್ಕಳು ಒಳಗೆ ಬರಲಿಕ್ಕೆ ಇಲ್ಲ, ನಮಗೆ ಮೇಲಿಂದ ಪ್ರೆಷರ್ ಇದೆ, ಮೇಲೆ ಹೈಕೋರ್ಟಿಂದ ಆರ್ಡರ್ ಇದೆ ಅಂತ ಹೇಳ್ತಿದ್ದಾರೆ. ಓಕೆ, ನೀವು ಆರ್ಡರ್ ಇದ್ದರೆ ನಿಮಗೆ ರೈಟಿಂಗಲ್ಲಿ ಬರೆದುಕೊಡಿ. ಆರ್ಡರ್ ಇದ್ದ ಕಾರಣ ನಾವು ಮಕ್ಕಳನ್ನು ಇಲ್ಲಿ ಹಿಜಾಬ್ ಹಾಕಿ ಒಳಗೆ ಬರಲಿಕ್ಕೆ ಬಿಡೋದಿಲ್ಲ ಅಂತ ಬರೆದುಕೊಡಿಂದ ಅದನ್ನು ಕೂಡ ಅವರು ಬರೆದುಕೊಡ್ತಾ ಇಲ್ಲ. ಯಾವ ಒಂದು ಪ್ರೆಷರ್ಗೆ ಅವರು ಒಳಗೆ ಪಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇಷ್ಟು ಹೊತ್ತು ಮಾತಾಡಿ ಕೂಡ ಅವರು ಯಾವುದೇ ಒಂದು ಡಿಸಿಷನನ್ನು ಮಾಡಲಿಕ್ಕೆ ರೆಡಿ ಇಲ್ಲ. ಮಕ್ಕಳನ್ನು ಎಜುಕೇಷನ್ ನಾವು ಏನು ತಾರತಮ್ಯ ಮಾಡಿಲ್ಲ, ಮಕ್ಕಳನ್ನು ನಾವು ಹೊರಗೆ ಹಾಕಿಲ್ಲ, ಅವರೇ ಹೊರಗೆ ಬಂದಿರುವಂಥ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಇದು ಎಲ್ಲಿ ಎಲ್ಲಿ ಎಷ್ಟರ ಮಟ್ಟಿಗೆ ಸರಿ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದಕ್ಕೊಪ್ಪದ ಪ್ರಾಂಶುಪಾಲರು ಸಂಬಂಧಪಟ್ಟವರ ಜೊತೆ ಚರ್ಚಿಸಿ ನಾಳೆ ನಿರ್ಧಾರ ತಿಳಿಸುವುದಾಗಿ ಹೇಳಿದ ಮೇರೆಗೆ ವಿದ್ಯಾರ್ಥಿಗಳು ಮನೆಗೆ ಹಿಂತಿರುಗಿದರು. ಲೆಹೆಂಗಾ ಹಾಕಿ ಬರ್ತೀವಿ ಅಂತ ಹೇಳಿಲ್ಲ, ಯೂನಿಫಾರ್ಮ್ಗೆ ಒಂದು ವೇಲ್ ಹಾಕಿ ಬರ್ತೀವಿ, ಅದು ಹಾಕೊಂಡು ಬರ್ತಿದ್ದಿದ್ರೆ ಹಾಕೊ ಬರ್ತಿದ್ದೀವಿ. ಅದಿದ್ರೆ ನಮ್ಮ ಐ ಡಿ ಕಾರ್ಡ್ ನೋಡಿ, ಫಸ್ಟ್ ಇಯರ್ ಅಲ್ಲಿ ಮಾಡಿಸಿದ ಐ ಡಿ ಕಾರ್ಡ್, ಅದರಲ್ಲಿ ಹಿಜಾಬ್ ಹಾಕಿಯೇ ನಮ್ಮ ಪ್ರೊಫೈಲ್ ಪಿಕ್ಚರ್ ಇರೋದು. ಅದೀಗ ಹೊಸದಾಗಿ ಏನು ಫೈನಲ್ ಇಯರ್ಗೆ ನಾವು ಸ್ಟೈಲಿಂಗ್ ಹಾಕು ಬರ್ತಿಲ್ಲ, ಫಸ್ಟ್ ಇಯರ್ ಇಂದ ಹಾಕು ಬರ್ತಿದ್ದು ಕಂಟಿನ್ಯೂ. ಯಾರೋ ಇಷ್ಟು ಹುಡುಗರು ಜಂಕ್ಷನ್ ಇಂದ 10 ದಿನ ಮುಂಚೆ, ಎಷ್ಟು ದಿನ ಆಯ್ತು ನಾವು ಮನೇಲಿ ಇದ್ದ, 1 ವೀಕ್ ಈಗ ವೆಕೇಶನ್ ತರ ಆಯ್ತು. ನಮ್ಮ ಎಷ್ಟು ಕ್ಲಾಸ್ ಮಿಸ್ ಆಯ್ತು, ಎಷ್ಟು ಲ್ಯಾಬ್ ಮಿಸ್ ಆಯ್ತು ನಮಗೆ. ಹೊರಗಿನ ಸ್ಟೂಡೆಂಟ್ಸ್ ಇಲ್ಲಿ ಸ್ವಲ್ಪ ಸ್ಟೂಡೆಂಟ್ಸ್ ಮಿಕ್ಸ್ ಆಗಿ ಅಲ್ಲಿಂದ ಇಲ್ಲಿ ಗಂಟ ನಡ್ಕೊಂಡು ಒಂದು ವೇಲ್ ಹಾಕು ಬಂದಿದ್ದಕ್ಕೆ 3 ವರ್ಷದಿಂದ ಹಾಕು ಬಂದ್ವಿ. ಇದನ್ನ ನಾವು ಯಾಕೆ ಬಿಚ್ಚಬೇಕಷ್ಟೇ. ಪ್ರಿನ್ಸಿಪಲ್ ಹತ್ರ ಮಾತಾಡಿದಾಗ ಹೇಳಿದ್ರು ನೀವು ಒಳಗಡೆ ಬನ್ನಿ, ಇಲ್ಲಿ ಇದನ್ನ ಬಿಚ್ಚಿ ಬನ್ನಿ. ಆ ಪ್ರಿನ್ಸಿಪಲೇ ನಮಗೆ ಕ್ಲಾಸ್ ತೆಗೆದಿದ್ದಾರೆ 3 ವರ್ಷ ಗಂಟ ಬಾಟ್ನಿ ಅವರಿಗೆ. ಅವರ ಮುಂದೆ ಫಸ್ಟ್ ಬೆಂಚ್ ಅಲ್ಲಿ ಕೂತ ಸ್ಟೂಡೆಂಟ್ಸ್ ನಾವೆಲ್ಲ. ಆಗ ಅವ್ರು ಏನು ಹೇಳಿಲ್ಲ, ಅವ್ರು ಆರಾಮಾಗಿ ಪಾಠ ತೆಗೆದಿದ್ರು. ಈಗ ಹೊಸದೇನು ಅಂತ ಅಷ್ಟೇ, ನಮಗೆ ಇದು ಹಾಕೊಂಡೇ ಒಳಗೆ ಬರೋದು. ಸ್ಥಳದಲ್ಲಿ ವೃತ್ತ ನಿರೀಕ್ಷಕ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕೈಗೊಳ್ಳಲಾಗಿತ್ತು. ನಗರದ ಜಿಟಿ ರಸ್ತೆಯಲ್ಲಿ ಅಕ್ರಮವಾಗಿ ನಿರ್ಮಾಣವಾಗಿದ್ದ ಕಟ್ಟಡವನ್ನು ನಗರಸಭೆ ತೆರವುಗೊಳಿಸಿದೆ. ಈ ಜಾಗವು ಪ್ರಾಚ್ಯ ವಸ್ತು ಇಲಾಖೆಗೆ ಸೇರಿದ ಕೋಟೆಯಿಂದ 100 ಮೀಟರ್ ಅಂತರದೊಳಗಿದ್ದು ಅಲ್ಲಿ ಯಾವುದೇ ಕಟ್ಟಡ ನಿರ್ಮಾಣಕ್ಕೆ ಅವಕಾಶ ಇಲ್ಲವೆಂದು ರಾಜ್ಯ ಹೈಕೋರ್ಟ್ ಈ ಹಿಂದೆಯೇ ತೀರ್ಪು ನೀಡಿತ್ತು. ಅಲ್ಲದೆ ಈ ಬಗ್ಗೆ ಜಿಲ್ಲಾಡಳಿತ ಕೈಗೊಂಡಿರುವ ಕ್ರಮದ ಬಗ್ಗೆ ವರದಿ ನೀಡುವಂತೆಯೂ ಕೋರ್ಟ್ ಸೂಚನೆ ನೀಡಿತ್ತು. ಅವರೊಂದು ಅಧ್ಯಕ್ಷ ಸ್ಥಾನದಲ್ಲಿದ್ದ ಸಮಯದಲ್ಲಿ ಅವರೊಂದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಯಾವುದು ನಾವು ಈಗ
ನಮ್ಮ ಕೋಟೆ ಪಕ್ಕದಲ್ಲಿರೋ ಬಿಲ್ಡಿಂಗ್ ಕಟ್ಟಲಿಕ್ಕೆ ತಯಾರು ಮಾಡಿದ್ರು. ಅದು ಅವರಿಗೆ ಕೂಡ ಕಾನೂನು ಬಾಹಿರ ಅಂತ ಗೊತ್ತಿತ್ತು. ನಾವು ಕೂಡ ಹಲವಾರು ಬಾರಿ ಮೀಟಿಂಗ್ನಲ್ಲೂ ಕೂಡ ಈ ವಿಚಾರವನ್ನು ಪ್ರಸ್ತಾವನೆ ಮಾಡಾಗ ಅವರು ಹೇಳಿದ್ರು ನಂದಕುಮಾರ ಅದು ಮಾಡ್ತಾರೆ ಮಾಡ್ತಾನೆ ಇರ್ತಾರೆ ಅಂತ ಹೇಳಿ ಇದು ಮಾಡಿದ್ರು. ಕಮಿಷನರ್ ಇರಲಿ ಯಾರೇ ಇರಲಿ ಅವರಿಗೆ ಹಲವಾರು ಬಾರಿ ನೋಟಿಸ್ ಮಾಡಿದ್ದಾರೆ, ಆರ್ಕಿಯಾಲಜಿ ಸರ್ವೇ ಅವರು ಮಾಡಿದ್ದಾರೆ. ಬಟ್ ಅವರೊಂದು ಉನ್ನತ ಸ್ಥಾನದಲ್ಲಿದ್ದು ಅವರು ಕಾನೂನು ಬಾಹಿರ ಕೆಲಸ ಮಾಡೋದ್ರಿಂದ ನಾವು ಅದನ್ನ ಕೇಳಿ ಹೈಕೋರ್ಟ್ನಲ್ಲಿ ಅದೊಂದು ಅಪೀಲ್ ಮಾಡಿದ್ದು. ಹೈಕೋರ್ಟ್ ಇವಾಗ ಆರ್ಡರ್ ಮಾಡಿದೆ ಏನಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಯಾವುದಿದೆ ಅದನ್ನು ತೆಗಿಬೇಕು ಅಂತ. ಆ್ಯಕ್ಚುಲಿ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ಅವ್ರು ಏನು ಹೇಳ್ತಾರೆ ಅಂದರೆ 50 ಮೀಟ್ರ್ ಒಳಗಡೆ ಯಾವುದೇ ಪ್ರದೇಶದಲ್ಲಿ ಹೊಸ ಕನ್ಸ್ಟ್ರಕ್ಷನ್ ಆಗಬಾರ್ದು, ಅದು ನಿಷೇಧಿಸ ಪ್ರದೇಶ ಅಂದಿದೆ. ಬಟ್ ಆ ನಿಷೇಧಿಸ ಪ್ರದೇಶದಲ್ಲಿ ಅವರು ಕನ್ಸ್ಟ್ರಕ್ಷನ್ ಹೊಸದಾಗಿ ಮಾಡಿರೋದ್ರಿಂದ ಹೈಕೋರ್ಟ್ ಈ ತೀರ್ಮಾನ ತೆಗೆದಿದೆ. ಈ ಹಿನ್ನೆಲೆ ಜಿಲ್ಲಾಡಳಿತ ನಿರ್ದೇಶನದಂತೆ ಅಕ್ರಮವಾಗಿ ನಿರ್ಮಾಣವಾಗಿದ್ದ ಕಟ್ಟಡವನ್ನು ತೆರವುಗೊಳಿಸಲು ಕಾರ್ಯಾಚರಣೆ ಕೈಗೊಂಡಿದ್ದಾಗಿ ಪೌರಾಯುಕ್ತ ಎಸ್ ವಿ ರಾಮದಾಸ್ ತಿಳಿಸಿದ್ದಾರೆ. ಮಡಿಕೇರಿ ನಗರದಲ್ಲಿ 2014 2014ರಲ್ಲಿ ಒಂದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ದು ಗೈಡ್ಲೈನ್ಸನ್ನು ರೂಲ್ಸನ್ನು ವೈಲೇಷನ್ ಮಾಡಿ 100 ಮೀಟ್ರ್ ಒಳಗಡೆ ಕಟ್ಟಬಾರ್ದಂತಪ್ಪ, ಇದು ಪ್ರೊಟೆಕ್ಟೆಡ್ ಏರಿಯಾ ಅಂತ ಇದೆ, ಸೊ ಅದರೊಳಗೆ 100 ಮೀಟ್ರ್ ಒಳಗಡೆ ಬರುತ್ತಂತೇಳ್ಬಿಟ್ಟು ಅದನ್ನು ಕಾಂಪ್ಲಿಕೇಶನ್ ಆಗಿ ಅದನ್ನು ಸ್ಥಗಿತಗೊಳಿಸ್ಬೇಕಂತೇಳಿ ಆದೇಶ ಆಗಿತ್ತು ಹೈಕೋರ್ಟಿಂದ. ಸೊ ಈಗ ಎಗೇನು 28/1/2022ರಲ್ಲಿ ಅದು ವೈಲೇಷನ್ ಆಗಿ ಕನ್ಸ್ಟ್ರಕ್ಷನ್ ಆಗಿದೆ ಅಂತೇಳ್ಬಿಟ್ಟು ಅದನ್ನು ಕಾನೂನು ರೀತಿ ಕ್ರಮ ತಗೊಂಡು ರಿಪೋರ್ಟನ್ನು ಕೊಡಿ ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಆದೇಶ ಮಾಡಿದೆ. ಸೊ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ನಾವು ಅವರಿಗೆ ಕಾನೂನು ರೀತಿ ಕ್ರಮ ತಗೊಂಡು ಇದನ್ನು ಬಿಲ್ಡಿಂಗನ್ನು ಡೆಮೊಲಿಷನ್ ಮಾಡ್ತಾ ಇದ್ದೀವಿ. ಕಾರ್ಯಾಚರಣೆಯ ಸಂದರ್ಭ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ಸ್ಥಳೀಯ ಭಾರತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬುಧವಾರ ಹಿಜಾಬ್ ಧರಿಸಿ ಬಂದ 6 ಮಂದಿ ವಿದ್ಯಾರ್ಥಿನಿಯರು ಕಾಲೇಜು ಅಧ್ಯಾಪಕರು ಹಿಜಾಬ್ ತೆಗೆದಿಟ್ಟು ತರಗತಿಗೆ ಬರುವಂತೆ ಸೂಚಿಸಿದರು. ಹಿಜಾಬ್ ತೆಗೆಯುವುದಿಲ್ಲ ಎಂದು ಪಟ್ಟು ಹಿಡಿದ ವಿದ್ಯಾರ್ಥಿನಿಯರು ಮನೆಗೆ ವಾಪಸ್ಸು ಕಳಿಸಿದರು. ಗುರುವಾರ ಮತ್ತೆ 9 ಮಂದಿ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸಿ ಕಾಲೇಜು ಪ್ರವೇಶಿಸಿದರು. ಕಾಲೇಜು ಆಡಳಿತ ಮಂಡಳಿ ಕಾರ್ಯದರ್ಶಿ ಜಗನ್ಪಾಲ್, ಪ್ರಾಂಶುಪಾಲ ಇಎಂ ದಯಾನಂದ್ ಹಾಗೂ ಅಧ್ಯಾಪಕರು ವಿದ್ಯಾರ್ಥಿನಿಯರಿಗೆ ಹಿಜಾಬ್ ತೆಗೆದು ಬರುವಂತೆ ಹೇಳಿದರು. ಒಪ್ಪದ ವಿದ್ಯಾರ್ಥಿನಿಯರು, ನಾವು ಹಿಜಾಬ್ ತೆಗೆಯುವುದಿಲ್ಲ, ನಮಗೆ ವಿದ್ಯಾಭ್ಯಾಸವೂ ಬೇಕು, ಹಾಗೆ ನಮ್ಮ ಧರ್ಮದಲ್ಲಿ ಹಿಜಾಬ್ ತೆಗೆಯುವಂತಿಲ್ಲ, ಶಿಕ್ಷಣಕ್ಕಿಂತ ಧರ್ಮ ಮುಖ್ಯವಾಗಿದೆ ಎಂದು ಮನೆಯಲ್ಲಿ ಪೋಷಕರು ಹೇಳುತ್ತಾರೆ. ಈ ಕಾರಣದಿಂದ ಹಿಜಾಬ್ ತೆಗೆಯುವುದಿಲ್ಲ ಎಂದು ಪಟ್ಟು ಹಿಡಿದ ವಿದ್ಯಾರ್ಥಿನಿಯರು, ಹಿಜಾಬ್ ಧರಿಸಲು ನೀವು ಅವಕಾಶ ಮಾಡಿಕೊಡದಿದ್ದರೆ ನಾವು ವಾಪಸ್ಸು ಮನೆಗೆ ಹೋಗುತ್ತೇವೆ, ನಮಗೆ ಆನ್ಲೈನ್ ತರಗತಿ ತೆಗೆದುಕೊಳ್ಳಿ ಎಂದು ಕಾಲೇಜು ಅಧ್ಯಾಪಕರಿಗೆ ಹೇಳುತ್ತಿದ್ದರು. ಪ್ರಾಂಶುಪಾಲರು, ಆಡಳಿತ ಮಂಡಳಿಯವರು ಎಷ್ಟೇ ಮನವರಿಕೆ ಮಾಡಿದ್ದರೂ ವಿದ್ಯಾರ್ಥಿನಿಯರು ಒಪ್ಪುತ್ತಿರಲಿಲ್ಲ. ಹಿಜಾಬ್ ವಿವಾದ ಹಿನ್ನೆಲೆ ಕಾಲೇಜಿನಲ್ಲಿ ಶನಿವಾರ ಸಂತೆ ವೃತ್ತ ನಿರೀಕ್ಷಕ ಎಸ್ ಪರಶಿವಮೂರ್ತಿ ನೇತೃತ್ವದಲ್ಲಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಪೊಲೀಸ್ ಅಧಿಕಾರಿಗಳ ಸಹಕಾರದಿಂದ ವಿದ್ಯಾರ್ಥಿನಿಯರು ವಾಪಸ್ಸು ಕಳುಹಿಸಲಾಯಿತು. ಈ ಕಾಲೇಜಿಗೆ ಪ್ರತಿದಿನ 12 ಮಂದಿ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸಿ ಬರುತ್ತಿದ್ದರು, ಆದರೆ ಗುರುವಾರ 3 ಮಂದಿ ವಿದ್ಯಾರ್ಥಿನಿಯರು ಗೈರು ಹಾಜರಾಗಿದ್ದರು. ಹೈಕೋರ್ಟ್ ಮಧ್ಯಂತರ ಆದೇಶ ಇರುವುದರಿಂದ ಹಿಜಾಬ್ ಧರಿಸಿ ಕಾಲೇಜಿಗೆ ಬರುವಂತಿಲ್ಲ, ಆದರೂ ಸಹ ಗುರುವಾರ ಕಾಲೇಜಿಗೆ 9 ಮಂದಿ ವಿದ್ಯಾರ್ಥಿನಿಯರು ಹಿಜಾಬ್ ಧರಿಸಿ ಬಂದಿದ್ದರು. ವಿದ್ಯಾರ್ಥಿನಿಯರಿಗೆ ಕೋರ್ಟ್ ಆದೇಶದ ಪ್ರತಿ ತೋರಿಸಿ ಹಿಜಾಬ್ ತೆಗೆಯುವಂತೆ ಹೇಳಿ ಮನವರಿಕೆ ಮಾಡಿದರು. ಒಪ್ಪದಿದ್ದಾಗ ಕಾನೂನು ಮತ್ತು ಕೋರ್ಟ್ ಆದೇಶದಂತೆ ವಾಪಸ್ಸು ಕಳಿಸಿದ್ದೇವೆ ಎಂದರು. ದಿನೇಶ್ ಮಾಲಂಬಿ, ಕೊಡಗು ಚಾನೆಲ್, ಶನಿವಾರ ಸಂತೆ. ಕೊಡಗಿನ ಯೋಧನಿಂದ ಚಿಪ್ಪು ಹಂದಿ ರಕ್ಷಣೆ. ಗಡಿಯಲ್ಲಿ ಸದಾ ಅಲರ್ಟ್ ಆಗಿರುವ ಭಾರತೀಯ ಯೋಧರಿಗೆ ವಿರಮಿಸಲು ಕ್ಯಾಂಪಿನ ವ್ಯವಸ್ಥೆ ಇರುತ್ತದೆ. ಹೀಗೆ ಕ್ಯಾಂಪಿನ ಬಳಿಯೇ ಒಬ್ಬ ಅಪರೂಪದ ಅತಿಥಿ ಆಗಮಿಸಿದ್ದಾನೆ. ಕೊಡಗಿನಲ್ಲಿ ಇತ್ತೀಚೆಗೆ ವಿರಳವಾಗಿರುವ ಈತ ಸಿಕ್ಕಿರುವುದು ಯೋಧರ ಬೆಟಾಲಿಯನ್ ನೆಲೆಸಿದ್ದ ಜಮ್ಮುವಿನಲ್ಲಿ. ಇಲ್ಲಿನ ಅಖ್ನೂರ್ ಪ್ರದೇಶದಲ್ಲಿ ಕ್ಯಾಂಪಿನ ಸಮೀಪದಲ್ಲಿ ಅಪರೂಪದ ಜೀವಿ ಅಡ್ಡಾಡುತ್ತಿರುವುದನ್ನು ಇಲ್ಲೇ ಇರುವ ಸಾಕು ನಾಯಿ ಗುರುತಿಸಿದೆ. ಹೊರಬಂದು ನೋಡಿದರೆ ಅಲ್ಲಿ ಇದ್ದದ್ದು ಚಿಪ್ಪು ಹಂದಿ. ಇಂಡಿಯನ್ ಪೆಂಗೋಲಿಯನ್ ಎಂದು ಕರೆಸಿಕೊಳ್ಳುವ ಅಪರೂಪದ ಈ ಜೀವಿ ನಿರುಪದ್ರವಿ. ಅಪಾಯ ಬಂದಾಗ ಸುರುಳಿ ಸುತ್ತಿ ತನ್ನ ಚಿಪ್ಪಿನಿಂದ ರಕ್ಷಿಸಿಕೊಳ್ಳುವ 10-18 ಕೆಜಿ ತೂಕ ಇದ್ದಿರಬಹುದು ಎನ್ನಲಾಗಿದೆ. ಅಂದಹಾಗೆ ಇಲ್ಲಿನ ಇತರ ಯೋಧರಿಗೆ ಸಹ ಇದು ಅಚ್ಚರಿ ಮೂಡಿಸಿದೆ. ಈ ಚಿಪ್ಪಿನ ಹಂದಿಯನ್ನು ಬೆಟ್ಟತೂರು ಗ್ರಾಮದ ಕೊಂಪುಡಿರ ಪುನೀತ್ ರಕ್ಷಿಸಿ ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಹಳೆ ಒಡವೆಯನ್ನು ಎಕ್ಸ್ಚೇಂಜ್ ಮಾಡಿ ಹೊಸ ಒಡವೆಯನ್ನು ಕೊಲ್ಕೋಬೇಕಾದ್ರೆ ಹೀಗೆ ಕುತ್ಕೋಬೇಕು, ಆದ್ರೆ ಹಣ ತಗೊಂಡು ಹೋದ್ರೆ ಹೀಗೆ ಕುತ್ಕೋಬಹುದು. ಕೈಯಲ್ಲಿ ಹಣ ಇದ್ರೆ ನಾವೇ ಬಾಸ್. ಹಣ ಆಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಆಟಿಕಾ ಗೋಲ್ಡ್ ಕಂಪನಿ, ಕಾಲ್ 888-300-300. ಅಮ್ಮ ಇಲ್ಲಿ ನೋಡಿ, ಜೀವನದಲ್ಲಿ ಮೊದಲೇ ಬಾರಿ ನನ್ ಸೈಟ್ ತಗೊಂಡೆ. ಎಲ್ಲಿ ಸೈಟ್ ತಗೊಂಡ್ಯ? ಅಷ್ಟೊಂದು ಎಲ್ಲಿಂದ ಬಂತು? ಕೋಟಿ ಅಲ್ಲ, ಲಕ್ಷ ಅಲ್ಲ, ತಿಂಗಳಿಗಂತೂ ಬರೀ 10,000 ರೂಪಾಯಿ. ನಮ್ ಭವಿಷ್ಯದ ಮನೆ ಕಟ್ಟೋಕೆ ಇದಕ್ಕಿಂತ ಒಳ್ಳೆ ಜಾಗ ಬೇರೆ ಇಲ್ಲ ಅನ್ನಿಸ್ತು. ಮಂಗಳೂರಿನ ಪಕ್ಷಿಕೆರೆಯಲ್ಲಿ ರೋಹನ್ ಎಸ್ಟೇಟ್ ನಲ್ಲಿ ನಿಮ್ಮ ಅಭಿರುಚಿಗೆ ತಕ್ಕಂತೆ ನಿಮ್ಮ ಬಜೆಟ್ ನಲ್ಲಿ ಮನೆ ಕಟ್ಟಿಸಬಹುದು. ಎಲ್ಲಾ ಸೌಲಭ್ಯಗಳಿರುವ ಸೈಟ್ ನಿಮ್ಮದಾಗಿಸಿ. 300ಕ್ಕೂ ಹೆಚ್ಚು ರೆಡಿ ಸೈಟ್ಗಳು ಲಭ್ಯ. ಇಂದೇ ಬುಕ್ ಮಾಡಿ. ರೋಹನ್ ಎಸ್ಟೇಟ್, ಕನಸಿನ ಮನೆಗೆ ಮುನ್ನುಡಿ ಬರೆಯೋಣ.
ಮಂಚಿನ ನಗರಿ ಮಡಿಕೇರಿಯಲ್ಲಿ ಶುಭಾರಂಭಗೊಂಡಿದೆ ಕೊಡಗು ಕೇರಳ ಶೈಲಿಯ ರುಚಿಕರ ಶುಚಿಕರ ಸ್ವಾದಿಷ್ಟಕರ ಊಟೋಪಚಾರಕ್ಕೆ ಹೆಸರುವಾಸಿಯಾದ ರೆಸ್ಟೋರೆಂಟ್ ತಡ್ಕ. ಕೊಡಗಿನ ಶೈಲಿಯ ಕಡಂಬಿಟ್ಟು, ನೂಪುಟ್ಟು, ಅಕ್ಕಿ ರೊಟ್ಟಿ, ಘಮಘಮಿಸುವ ಗೀ ರೈಸ್, ಚಿಕನ್ ಕರಿ, ಮಟನ್ ಕರಿ, ಕುರು ಕರಿ, ಕೇರಳ ಶೈಲಿಯ ಸ್ವಾದಿಷ್ಟಕರವಾದ ಪರಿಮಳಯುಕ್ತ ಕುತ್ತಿಪುಟ್ಟು, ಅಪ್ಪಂ, ಕಡ್ಲೆಕರಿ, ಪತ್ತಲ್, ಮೀನ್ ಕರಿ ನಿಮ್ಮ ತಡ್ಕದಲ್ಲಿ. ತಡ್ಕ ವಿಶೇಷ ಆಕರ್ಷಣೆ ವೆಜ್ ಥಾಲಿ ಮೀಲ್ಸ್, ನಾನ್ ವೆಜ್ ಥಾಲಿ ಮೀಲ್ಸ್. ಸಮಾರಂಭಗಳಿಗೆ ಕ್ಯಾಟರಿಂಗ್, ಡೋರ್ ಡೆಲಿವರಿ ಸೌಲಭ್ಯವೂ ಇದೆ. ಸಂಪೂರ್ಣ ಶುಚಿತ್ವದೊಂದಿಗೆ ರುಚಿ ರುಚಿಯಾದ ಆಹಾರಕ್ಕಾಗಿ ಹಿಂದೆ ಬನ್ನಿ. ಹೋಟೆಲ್ ತಡ್ಕ, ಕಾಫಿ ಕೃಪಾ ಕಟ್ಟಡ, ರಾಜಸೀಟ್ ರಸ್ತೆ, ಗಾಂಧಿ ಮೈದಾನ ಸಮೀಪ, ಮಡಿಕೇರಿ. ಕೊಡಗಿನ ಸಾಂಪ್ರದಾಯಿಕ ಶೈಲಿಯ ಶುಚಿ ರುಚಿ ಆಹಾರ, ಕೇರಳ ಶೈಲಿಯ ಊಟೋಪಚಾರ ತಡ್ಕದಲ್ಲಿ. ಸುಂದರ ವಾತಾವರಣ, ಉತ್ತಮ ಸೇವೆಗಾಗಿ ಹಿಂದೆ ಭೇಟಿ ನೀಡಿ. ಹೋಟೆಲ್ ತಡ್ಕ, ಫ್ಯಾಮಿಲಿ ರೆಸ್ಟೋರೆಂಟ್, ಕಾಫಿ ಕೃಪಾ ಕಟ್ಟಡ, ರಜಸೀಟ್ ರಸ್ತೆ, ಮಡಿಕೇರಿ. ಸಂಪರ್ಕಿಸಿ 8904827402. ನಿಮ್ಮ ಕನಸಿಗೆ ಹಣ ಒಂದು ಅಡ್ಡಿಯಾಗಬಹುದಾ? ಅಟ್ಟಿಕಾ ಗೋಲ್ಡ್ ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡುತ್ತಾರೆ. ಅಟ್ಟಿಕಾ ಗೋಲ್ಡ್ ಕಂಪನಿಗೆ ರಾಷ್ಟ್ರಾದ್ಯಂತ ಬ್ರಾಂಚಸ್ ಇವೆ. ಅಟ್ಟಿಕಾ ಗೋಲ್ಡ್ ಕಂಪನಿ, ನಿಮ್ಮ ಕನಸುಗಳು ನನಸಾಗಲಿ. ಮನೆ ದೊಡ್ಡದಿರಲಿ ಚಿಕ್ಕದಿರಲಿ, ಯೋಜನೆ ಪಕ್ಕಾ ಇರಬೇಕು, ಏರಿಯಾ ಕೂಡ ಡೆವಲಪ್ ಆಗ್ತಾ ಇರಬೇಕು. ಇದು ಸಾಧ್ಯನಾ? ಖಂಡಿತ ಸಾಧ್ಯ. ಮಂಗಳೂರಿನ ಪಕ್ಷಿಕೆರೆಯಲ್ಲಿ ನಮ್ಮ ರೋಹನ್ ಎಸ್ಟೇಟ್ ಒಮ್ಮೆ ನೋಡಿ. ಬರೀ 10,000 ಬುಕ್ ಮಾಡಿ ತಿಂಗಳಿಗೆ ಕೇವಲ 10,000 ಇನ್ಸ್ಟಾಲ್ಮೆಂಟ್. ಎಲ್ಲಾ ಸೌಲಭ್ಯಗಳಿರುವ ಸೈಟ್ ನಿಮ್ಮದಾಗಿಸಿ. ರೋಹನ್ ಎಸ್ಟೇಟ್, ಆಲೋಚನೆಗೆ ಒಂದು ಒಳ್ಳೆಯ ಯೋಜನೆ. ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಬದ್ಧರಾದ ವ್ಯಕ್ತಿಗಳನ್ನು ಸದಸ್ಯರಾಗಿ ಆಯ್ಕೆ ಮಾಡಿ. ಮಾಜಿ ಸಂಸದ ಧ್ರುವ ನಾರಾಯಣ್ ಸದಸ್ಯತ್ವ ಅಭಿಯಾನ ತರಬೇತಿ ಕಾರ್ಯಕ್ರಮದಲ್ಲಿ. ಕಾಂಗ್ರೆಸ್ ಪಕ್ಷವು ಜಾತ್ಯತೀತ ತತ್ವ ಸಿದ್ಧಾಂತಗಳ ತಳಹದಿಯ ಮೇಲೆ ನೆಲೆ ನಿಂತಿದೆ. ಸರ್ವರು ಸಮಾನರು ಎನ್ನುವ ಸದಸ್ಯರನ್ನು ಪಕ್ಷಕ್ಕೆ ಸೇರ್ಪಡೆಗೊಳಿಸಿ ಎಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಮಾಜಿ ಸಂಸದರಾದ ಧ್ರುವ ನಾರಾಯಣ್ ಅವರು ಹೇಳಿದರು. ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ಘಟಕದಿಂದ ನಗರದ ಗಣಪತಿ ಆರ್ಕಿಡ್ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಸದಸ್ಯತ್ವ ಅಭಿಯಾನ ತರಬೇತಿ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಚಾಲನೆ ನೀಡಿ ಮಾತನಾಡಿದ ಕಾರ್ಯಾಧ್ಯಕ್ಷರು, ಸುಮಾರು 12 ವರ್ಷಗಳಿಂದ ಪಕ್ಷದಲ್ಲಿ ಯಾವುದೇ ಸದಸ್ಯತ್ವ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಿಲ್ಲ. ಇದೀಗ ಪಕ್ಷದ ಕೇಂದ್ರೀಯ ವರಿಷ್ಠರ ಆದೇಶದ ಮೇರೆಗೆ ರಾಜ್ಯಾದ್ಯಂತ ಸದಸ್ಯತ್ವ ಅಭಿಯಾನವನ್ನು ಡಿಜಿಟಲ್ ಮೂಲಕ ಹಮ್ಮಿಕೊಳ್ಳಲಾಗುತ್ತಿದೆ. ತಳಮಟ್ಟದಿಂದ ಪಕ್ಷದ ಸಂಘಟನೆಗೆ ಒತ್ತು ನೀಡಿ ಬೂತ್ ಮಟ್ಟದಲ್ಲಿ ಸದೃಢವಾದ ಸದಸ್ಯರನ್ನು ಪಕ್ಷಕ್ಕೆ ಸೇರ್ಪಡೆಗೊಳಿಸುವ ಕಾರ್ಯಕ್ರಮವಾಗಿದ್ದು, ನೋಂದಣಿದಾರರು ಪ್ರತಿಯೊಂದು ಮನೆ ಮನೆಗಳಿಗೆ ಭೇಟಿ ನೀಡಿ ಯುವಕ ಯುವತಿಯರನ್ನು ಸದಸ್ಯತ್ವ ನೋಂದಣಿ ಮಾಡಬೇಕು. ಅಲ್ಲದೆ ಪಕ್ಷದ ಎಲ್ಲಾ ಘಟಕದ ಮುಂಚೂಣಿಯ ನಾಯಕರು ಸದಸ್ಯತ್ವ ಅಭಿಯಾನದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಎಂದರು. ಮುಂಬರುವ ಚುನಾವಣೆಯಲ್ಲಿ ಶಕ್ತವಾಗಿ ಪ್ರಬಲವಾಗಿ ಎದುರಿಸಲು ಎಲ್ಲಾ ನಾಯಕರು ತಮ್ಮ ವೈಯಕ್ತಿಕ ಕಾರ್ಯಕ್ರಮಗಳನ್ನು ಬದಿಗೊತ್ತಿ ಡಿಜಿಟಲ್ ಸದಸ್ಯತ್ವ ಅಭಿಯಾನದಲ್ಲಿ ಭಾಗವಹಿಸಬೇಕೆಂದು ಪಕ್ಷದ ಕಾರ್ಯಕರ್ತರಿಗೆ ಕಟ್ಟುನಿಟ್ಟಿನ ಆದೇಶವನ್ನು ನೀಡಿದರು. ಅವರು ಬಹಳ ಅವರ ಈ ಒಂದು ಎನ್ರೋಲ್ಮೆಂಟ್ ಇದರಲ್ಲಿ ಪ್ರಮುಖ ಪಾತ್ರ ಹೊಂದಿದೆ. ಸೊ ಹಾಗಾಗಿ ಅವರು ಒಂದು ಆಸಕ್ತಿ ಇರಬೇಕು, ಅಂಥವ್ರಿಗೆ ತಾವು ಮಾಡಿ. ಆಸಕ್ತಿ ಯಾರಿಗಿಲ್ಲ ಕೂಡಲೇ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗುತ್ತೆ. ಕಾರಣ ಏನಪ್ಪ ಅಂದರೆ ಹೆಚ್ಚು ಸಮಯ ಇಲ್ಲ ಇದಕ್ಕೆ. ಇನ್ನು ಎನ್ರೋಲ್ಮೆಂಟ್ಗೆ ನಮಗೆ ಅವಕಾಶ ಕೊಟ್ಟಿರೋದು ಸದಸ್ಯತ್ವ ನೋಂದಾವಣೆಗೆ 31 March ಮುಗಿಸ್ಬೇಕು ಅಂತ. ಸೊ ನಾವು ಈಗ ಚೀಫ್ ಎನ್ರೋಲರ್ಸ್ದು ಮುಖ್ಯ ತಮ್ಮ ಕೆಲಸ ಎನ್ರೋಲರ್ಸ್ನ ನಾಮಕರಣ ಮಾಡತಕ್ಕಂಥದ್ದು, ಎನ್ರೋಲರ್ಸ್ನ ಪಟ್ಟಿ ಕೊಡತಕ್ಕ ಆಯ್ಕೆ ಮಾಡೋದು. ಪ್ರತಿ ಬೂತ್ನಲ್ಲೂ ಇಬ್ಬರನ್ನ ಆಯ್ಕೆ ಮಾಡಿಕೊಟ್ಟಿರ್ತೀವಿ. ಒಂದು ಬೂತ್ಗೆ ಇಬ್ಬರನ್ನ, ಒಂದು ಪುರುಷ ಒಂದು ಮಹಿಳೆ, 3 ಮಾಡಿದ್ರೆ ಭಾಳ ಒಳ್ಳೆಯದು. ಕಾರಣ ಏನಪ್ಪ ಅಂದರೆ ಯಾರಾದರೂ ಒಬ್ಬರು ಆಸಕ್ತಿ ವಹಿಸ್ತಿಲ್ಲ ಅಂತಂದರೆ ಇನ್ನೊಬ್ಬರು ಆಲ್ಟರ್ನೇಟಿವ್ ಇರಲಿ. 3 ತಾವು ಅದರಲ್ಲಿ ಕಡ್ಡಾಯವಾಗಿ ಒಂದು ಮಹಿಳೆ, ಯಾಕೆಂದರೆ ಮನೆಗಳಿಗೆ ಹೋದಾಗ ಫೋಟೋ ತೆಗಿಲಿಕ್ಕೆ ಪುರುಷರಿಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ ಮಹಿಳೆಯರ ಫೋಟೋ ತೆಗೆಯೋ ಸಂದರ್ಭದಲ್ಲಿ. ಹಾಗಾಗಿ ಒಬ್ಬರು ಮಹಿಳೆ ಜೊತೆಗಿದ್ದರೆ
ಫೋಟೋನ ಮನೆ ಮನೆಗೆ ಹೋಗಿ ಫೋಟೋ ಕಡ್ಡಾಯವಾಗಿ ತೆಗಿಬೇಕಾಗುತ್ತೆ ನಾವು. ಸೊ ಹಾಗಾಗಿ ಒಬ್ಬ ಮಹಿಳೆ ಕಂಪಲ್ಸರಿ ಆಗಿ ಒಂದು ಬೂತ್ಗೆ ಮೂರು ಜನ ಎನ್ರೋಲರ್ಸ್ ನೀವು ಮಾಡೋದ್ರಲ್ಲಿ ಒಬ್ಬರು ಮಹಿಳೆ ಇರಲಿ. ಮತ್ತು ಈಗಾಗಲೇ ಇದ್ರ ಬಗ್ಗೆ ನಮ್ಮ ನವೀನ್ ಅವರು ಅವರು ಚಾಮರಾಜನಗರ ಜಿಲ್ಲಾ ಒಂದು ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು ಮತ್ತು ಪಂಚಾಯತ್ ರಾಜ್ ಏನು ಗ್ರಾಮ ಪಂಚಾಯತಿ ಇಡೀ ರಾಜ್ಯದ ಒಂದು ಸಂಘದ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಅವ್ರನ್ನ KPCCಯಿಂದ ಕೊಡಗು ಜಿಲ್ಲೆಗೆ ತರಬೇತಿ ಕೊಡಲಿಕ್ಕೆ ಆಯ್ಕೆ ಮಾಡಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ ಅವರು ಕಾರ್ಯಕ್ರಮದ ಪ್ರಾಸ್ತಾವಿಕ ಭಾಷಣದಲ್ಲಿ ಪಕ್ಷದ ವರಿಷ್ಠರ ಆದೇಶದಂತೆ ಜಿಲ್ಲೆಯಲ್ಲಿ ನಾಲ್ಕು ಭಾಗಗಳಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಮತ್ತು ವಲಯ ಮಟ್ಟದ ನಾಯಕರುಗಳಿಗೆ ಸದಸ್ಯತ್ವ ನೋಂದಾವಣಿ ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಜಿಲ್ಲೆಯ ವಿವಿಧ ಘಟಕದ ಪದಾಧಿಕಾರಿಗಳು ನುರಿತ ಸದಸ್ಯರನ್ನು ಆಯ್ಕೆಗೊಳಿಸಿ ತರಬೇತಿ ನೀಡಿ ಸದಸ್ಯತ್ವ ನೋಂದಾವಣಿ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಎಲ್ಲ ನಾಯಕರು ಪಕ್ಷದ ಸಂಘಟನೆಗೆ ಕೈಜೋಡಿಸುವಂತೆ ಮನವಿ ಮಾಡಿದರು. ಉತ್ತಮ ರೀತಿಯ ಒಂದು ಸದಸ್ಯರನ್ನು ನಡೀಬೇಕಂತೇಳಿ ಕೂಡ ರಾಜ್ಯಾಧ್ಯಕ್ಷರ ಒಂದು ಗಮ ಇದು ಕೂಡ ಜವಾಬ್ದಾರಿ ಅಂತ ಹೇಳಿ ಈಗಾಗಲೇ ನಮಗೆಲ್ಲ ಅದರ ಜವಾಬ್ದಾರಿಯನ್ನು ಎಲ್ಲ ಬ್ಲಾಕ್ ಅಧ್ಯಕ್ಷರು ಜಿಲ್ಲಾಧ್ಯಕ್ಷರಿಗೆಲ್ಲ ಯಾವ ರೀತಿ ಮಾಡಬೇಕಂತೇಳಿ ಕೂಡ ಅವರು ಹೇಳ್ಕೊಟ್ಟಿದ್ದಾರೆ. ಆದ್ದರಿಂದ ಅದೇ ರೀತಿ ಈಗ ನಾವೆಲ್ಲ ಎನ್ರೋಲ್ಮೆಂಟ್ ಮಾಡಿದ್ದೀವಿ. ಈಗ ನಮ್ಮ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಸುಮಾರು 11 ಕ್ಷೇತ್ರಗಳಿವೆ. ವಿರಾಜಪೇಟೆ ಮತ್ತು ಪೊನ್ನಪೇಟೆ ಬ್ಲಾಕ್ ಇಂದು ಸರಿ ಪೊನ್ನಪೇಟೆ ಬ್ಲಾಕಲ್ಲಿ 6, ವಿರಾಜಪೇಟೆಯಲ್ಲಿ 5 ಕ್ಷೇತ್ರ ಇದೆ. ಎಲ್ಲ 2-2 ಜನ ಅಂದರೆ 11 22 ಜನ ಇವರು ಚೀಫ್ ಕಂಟ್ರೋಲರ್ ಆಗ್ತಾರೆ. ಈಗಾಗಲೇ ಕೆಲವರು ಜನ ಚೀಫ್ ಕಂಟ್ರೋಲರ್ ಆಗಿ ಚೀಫ್ ಕಂಟ್ರೋಲರ್ ಹೆಸರು ಕೂಡ ಬಂದಿದ್ದಾರೆ ಅಂತ ಹೇಳ್ತಾರೆ. ಆದರೆ ನಾನೀಗ ಹೇಳಿದ್ದೆ ಯಾರಂದ್ರೆ ಈಗ ಚಾಮರಾಜನಗರ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಮತ್ತು ಸದಸ್ಯತ್ವ ಅಭಿಯಾನದ ತರಬೇತುದಾರರಾದ ನವೀನ್ ಅವರು ಸಭೆಯಲ್ಲಿ ಹಾಜರಿದ್ದು ಸದಸ್ಯತ್ವ ನೋಂದಾವಣಿದಾರರಿಗೆ ಡಿಜಿಟಲ್ ಪರದೆಯ ಮೇಲೆ ಬರುವ ಚಿತ್ರಣದೊಂದಿಗೆ ಸದಸ್ಯತ್ವ ಅಭಿಯಾನದ ಕ್ರಮಗಳನ್ನು ವಿವರಿಸಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಡ ರಂಜಿ ಪುಣಚ್ಚ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೀದೇರಿರ ನವೀನ್, ಕೆಪಿಸಿಸಿ ಮಾಜಿ ಪ್ರಧಾನ ಕಾರ್ಯದರ್ಶಿ ಕಾವೇರಪ್ಪ, ಕೊಡಗು ಜಿಲ್ಲಾ ಉಸ್ತುವಾರಿಗಳಾದ ಸೀತಾರಾಮ್, ಪಕ್ಷದ ಪ್ರಮುಖರಾದ ಹೇಮನಾಥ್ ಶೆಟ್ಟಿ, ಮಾಜಿ ಜಿಲ್ಲಾಧ್ಯಕ್ಷರಾದ ಕೆ ಮಂಜುನಾಥ್ ಮತ್ತು ನಗರ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ಮಾದಂಡ ಪಿ ತಿಮ್ಮಯ್ಯ ಉಪಸ್ಥಿತರಿದ್ದರು. ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಎಎಸ್ ತಾಟು ಮುನ್ನಪ್ಪ, ರಾಜ್ಯ ಸೇವಾದಳ ಪ್ರಧಾನ ಕಾರ್ಯದರ್ಶಿ ತೇರೇಜಾ ವಿಕ್ಟರ್, ರಾಜ್ಯ ಸಾಮಾಜಿಕ ಜಾಲತಾಣದ ಪ್ರಧಾನ ಕಾರ್ಯದರ್ಶಿ ಲೋಹಿತ್ ಗೌಡ ಸೇರಿದಂತೆ ವಿವಿಧ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು ಸಭೆಯಲ್ಲಿ ಹಾಜರಿದ್ದರು. ಕುಶಾಲನಗರ ಪಟ್ಟಣ ಪಂಚಾಯಿತಿಯಿಂದ ಸ್ವಚ್ಛತೆಗೆ ಒತ್ತು ನೀಡುವ ನಿಟ್ಟಿನಲ್ಲಿ ಸ್ವಚ್ಛ ಸರ್ವೇಕ್ಷಣ್ ಯೋಜನೆಯಡಿ ಆಯ್ದ ಸಾರ್ವಜನಿಕ ಸ್ಥಳಗಳಲ್ಲಿ ಉದ್ಯಾನವನ ನಿರ್ಮಾಣ ಕಾರ್ಯ ಹಮ್ಮಿಕೊಳ್ಳಲಾಗಿದೆ. ತ್ಯಾಜ್ಯಮಯ ಪ್ರದೇಶದಲ್ಲಿ ಮಿನಿ ಉದ್ಯಾನವನ ನಿರ್ಮಾಣ ಮಾಡುವ ಮೂಲಕ ಎಲ್ಲೆಂದರಲ್ಲಿ ಕಸ ಎಸೆಯದಂತೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಈ ಯೋಜನೆ ಹಮ್ಮಿಕೊಳ್ಳಲಾಗಿದೆ. ಸಬ್ ರಿಜಿಸ್ಟ್ರಾರ್ ಕಚೇರಿ ಹಾಗೂ ರೋಟರಿ ಬಳಿ ನಿರ್ಮಿಸಿದ ಉದ್ಯಾನವನ್ನು ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭ ಮಾತನಾಡಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಜಯವರ್ಧನ್, ಸದಸ್ಯ ವಿಎಸ್ ಆನಂದಕುಮಾರ್, ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸ ಹರಡಬಾರದು, ಸ್ವಚ್ಛತೆಗೆ ಹಗಲಿರುಳು ಶ್ರಮಿಸುವ ಪೌರ ಕಾರ್ಮಿಕರಿಗೆ ಸಹಕಾರ ನೀಡಬೇಕೆಂದರು. ಕುಶಾಲನಗರದ ನಾಗರಿಕರಲ್ಲಿ ಮನವಿ. ಕೆಲವೊಂದು ವಾರ್ಡ್ನಲ್ಲಿ ಅಂದರೆ ಸುಮಾರು 9 ಭಾಗವಾಗಿ ಕುಶಾಲನಗರದ ವಿವಿಧ ಬಡಾವಣೆಗಳಲ್ಲಿ ಕಸಗಳನ್ನ ತಂದು ರೋಡ್ ಬದಿಯಲ್ಲಿ ಹಾಕಿದ್ದಾರೆ. ಅದರಲ್ಲಿ ರೋಟರಿ ಸ್ಕೂಲ್ ಮುಂಭಾಗನೂ ಒಂದು. ಈಗ ನಾವು ಸಬ್ ರಿಜಿಸ್ಟ್ರ್ ಆಫೀಸ್ ಅಲ್ಲಿ ಯಥೇಚ್ಛವಾಗಿ ಬರ್ತೀವಿ. ಆ ನಿಟ್ಟಿನಲ್ಲಿ ಎಲ್ಲಿ ಕಸ ಹಾಕ್ತಿದ್ರು ಆ ಜಾಗದಲ್ಲಿ ನಾವು ಗಾರ್ಡನ್ ಮಾಡಿ, ಪಂಚಾಯತಿ ವತಿಯಿಂದ ಗಾರ್ಡನ್ ಮಾಡಿ ಅದನ್ನು ಸಂರಕ್ಷಣೆ ಮಾಡಬೇಕು. ಅಲ್ಲಿ ಕಸ ಹಾಕಬೇಕು. ಹಿಂದೆ ಕೂಡ ನಾವು ಹಲವಾರು ಬಾರಿ ಮನವಿ ಮಾಡಿಕೊಂಡಿದ್ದೆವು. ಅದರ ಜೊತೆಗೆ ಈ ಫೈನ್ ಹಾಕೋದು ಅಂಥ ವ್ಯವಸ್ಥೆನೂ ಕೂಡ ಆಗಿದ್ದು ಯಾವುದೂ ಕೂಡ ಅಷ್ಟು. ಪಟ್ಟಣ ಪಂಚಾಯಿತಿ ವತಿಯಿಂದ 10ನೇ ವಾರ್ಡಿನಲ್ಲಿ ಸ್ವಚ್ಛ ಸರ್ವೇಕ್ಷಣ್ ಮಿಷನ್ ಅಡಿಯಲ್ಲಿ ಇವತ್ತು ಕುಶಾಲನಗರ ಸುಂದರವಾಗಿರಲಿ ನಿಟ್ಟಿನಲ್ಲಿ ಇವತ್ತು ನಾವು ಕೆಲವೊಂದು ಹೂ ಗಿಡಗಳನ್ನು ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಉದ್ದೇಶ ಏನಂತೇಳಿದ್ರೆ ಇಲ್ಲಿ ಯಾರು ಕಸಗಳನ್ನು ಹಾಕಬಾರ್ದು ಮತ್ತು ಈ ಗಿಡಗಳನ್ನು ಬೆಳೆಸುವುದರಲ್ಲಿ ಎಲ್ಲರ ಒಂದು ಸಹಕಾರ ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಪಂಚಾಯಿತಿ ವತಿಯಿಂದ. ಈ ಸಂದರ್ಭ ಉಪಾಧ್ಯಕ್ಷೆ ಸುರಯ್ಯ ಬಾನು, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಬಿ ಸುರೇಶ್, ಆರೋಗ್ಯ ನಿರೀಕ್ಷಕ ಉದಯ್, ಸ್ಥಳೀಯರು ಹಾಗೂ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ಮುಸ್ತಫಾ, ಕೊಡಗು ಚಾನೆಲ್, ಕುಶಾಲನಗರ. ಅನುಸೂಚಿತ ಬುಡಕಟ್ಟು ಮತ್ತು ಇತರ ಪಾರಂಪರಿಕ ಅರಣ್ಯವಾಸಿಗಳ ಅರಣ್ಯ ಹಕ್ಕು ಅಧಿನಿಯಮ ಅನುಷ್ಠಾನ ಸಂಬಂಧ ಜಿಲ್ಲಾಧಿಕಾರಿ ಡಾ ಬಿಸಿ ಸತೀಶ್ ಅವರ ಅಧ್ಯಕ್ಷತೆಯಲ್ಲಿ ಬುಧವಾರ ನಡೆದ ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಸಮಿತಿ ಸಭೆಯಲ್ಲಿ
ಸೋಮವಾರಪೇಟೆ ತಾಲೂಕಿನ 30 ಅರಣ್ಯ ಹಕ್ಕುಪತ್ರಗಳಿಗೆ ಅನುಮೋದನೆ ನೀಡಲಾಯಿತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಅರಣ್ಯ ಹಕ್ಕು ಸಮಿತಿ ಸಭೆಯಲ್ಲಿ ಸೋಮವಾರಪೇಟೆ ತಾಲೂಕು ಪರಿಶಿಷ್ಟ ಪಂಗಡದ 5 ವೈಯಕ್ತಿಕ ಅರಣ್ಯ ಹಕ್ಕುಪತ್ರ ಹಾಗೂ ಇತರೆ ಪಾರಂಪರಿಕ ಅರಣ್ಯವಾಸಿಗಳ 25 ಅರಣ್ಯ ಹಕ್ಕುಪತ್ರಗಳಿಗೆ ಜಿಲ್ಲಾಧಿಕಾರಿ ಡಾ ಬಿಸಿ ಸತೀಶ್ ಅವರು ಅನುಮೋದನೆ ನೀಡಿದರು. ಉಳಿದಂತೆ ಮಡಿಕೇರಿ ತಾಲೂಕಿನ 32 ಮತ್ತು ವಿರಾಜಪೇಟೆ ತಾಲೂಕಿನ 50 ಅರಣ್ಯ ಹಕ್ಕುಪತ್ರಗಳ ಅರ್ಜಿಗಳ ಸಂಬಂಧ ಪುನರ್ ಪರಿಶೀಲಿಸಿ 15 ದಿನಗಳ ಒಳಗೆ ಜಿಲ್ಲಾ ಮಟ್ಟದ ಅರಣ್ಯ ಹಕ್ಕು ಸಮಿತಿ ಸಭೆಯ ಮುಂದಿಡುವಂತೆ ಜಿಲ್ಲಾಧಿಕಾರಿ ಡಾ ಬಿಸಿ ಸತೀಶ್ ಅವರು ನಿರ್ದೇಶನ ನೀಡಿದರು. ಪ್ರತಿಯೊಂದು ಅರ್ಜಿಗಳಿಗೆ ಸಂಬಂಧಿಸಿದಂತೆ ಅರಣ್ಯ ಹಕ್ಕು ಕಾಯ್ದೆಯ ಸಂಬಂಧ ನಿಖರ ಮಾಹಿತಿಯನ್ನು ಒದಗಿಸುವಂತೆ ಜಿಲ್ಲಾಧಿಕಾರಿಯವರು ಸೂಚಿಸಿದರು. ಕೊಡಗು ಜಿಲ್ಲೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ವಿಜ್ಞಾನ ಚಟುವಟಿಕೆ ಕೈಗೊಳ್ಳಲು ಪೂರಕವಾಗಿ ಜಿಲ್ಲಾ ವಿಜ್ಞಾನ ಕೇಂದ್ರ ನಿರ್ಮಾಣಕ್ಕೆ ಅಗತ್ಯ ಸಹಕಾರ ನೀಡಲಾಗುವುದು ಎಂದು ಜಿಲ್ಲಾಧಿಕಾರಿ ಡಾ ಬಿಸಿ ಸತೀಶ್ ಅವರು ತಿಳಿಸಿದ್ದಾರೆ. ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು, ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಹಾಗೂ ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್, ಕೊಡಗು ಜಿಲ್ಲಾ ಸಮಿತಿ ಮತ್ತು ನಗರಸಭೆ ಸಹಕಾರದಲ್ಲಿ ನಡೆದ ಕೊಡಗು ಜಿಲ್ಲಾ ಮಟ್ಟದ ಯುವ ವಿಜ್ಞಾನಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿ ಅವರು ಮಾತನಾಡಿದರು. ವಿಜ್ಞಾನ ಭವನಕ್ಕೆ ಕನಿಷ್ಠ 3-5 ಎಕರೆ ಜಾಗ ಬೇಕಾಗಿದ್ದು ಜಾಗ ಒದಗಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಲಾಗುವುದು ಎಂದು ಜಿಲ್ಲಾಧಿಕಾರಿಯವರು ಹೇಳಿದರು. ಪ್ರತಿನಿತ್ಯದ ದೈನಂದಿನ ಬದುಕಿನಲ್ಲಿ ವಿಜ್ಞಾನವಿದ್ದು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಬೇಕು. ವಿದ್ಯಾರ್ಥಿಗಳು ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡುವುದರ ಜೊತೆಗೆ ಒಳ್ಳೆಯ ನಾಗರಿಕರಾಗಿ ಸಾರ್ಥಕ ಬದುಕು ನಡೆಸುವಂತಾಗಬೇಕೆಂದು ಜಿಲ್ಲಾಧಿಕಾರಿಯವರು ಸಲಹೆ ಮಾಡಿದರು. ವಿದ್ಯಾರ್ಥಿಗಳು ಭಾರತೀಯ ವಿಜ್ಞಾನಿಗಳು ಆವಿಷ್ಕರಿಸಿರುವ ಸಂಶೋಧನೆ ಹಾಗೂ ಅವರ ಸಾಧನೆಗಳನ್ನು ಹೆಚ್ಚು ಅಧ್ಯಯನ ಮಾಡುವ ಮೂಲಕ ವಿಜ್ಞಾನ ಕ್ಷೇತ್ರದಲ್ಲಿ ಹೆಚ್ಚಿನ ಸಾಧನೆ ಮಾಡಬೇಕು ಎಂದು ಕರೆ ನೀಡಿದರು.